ಓದಿ ಸುರವರ ಸೌಭಾಗ್ಯ ಜೈಸಿ ಮೆರೆಯುವನು ಓದಿ ಸುರವರ ಸೌಭಾಗ್ಯ ದುರದಿ ಮರ್ದಿಸಿ ಚಂದ್ರಲೋಕವ ಬರದಿ ಗೆಲ್ಲುವೆ ಮೃಗುವಿನ ಬಲದಿ ದುರದಿ ಮರ್ದಿಸಿ ಚಂದ್ರಲೋಕವ ಬರದಿ ಗೆಲ್ಲುವೆ ಮೃಗುವಿನ ಬಲ ದುರದಿ ಮರ್ದಿಸಿ ಚಂದ್ರಲೋಕವ ದುರದಿ ಮರ್ದಿಸಿ ಚಂದ್ರಲೋಕವ ತಗಿಸಿ ಗುಡಿಸಿ ಓದಿ ಸುರವರ ಜೈಸಿ ಮೆರೆಯುವನು ಓದಿ ಸುರವರ ಸುರವರ ಸೌಭಾಗ್ಯದೆ ದಕ್ಷ ಬ್ರಹ್ಮನ ಹಲವಾರು ಸುದ್ದಿಯರಿಗಿಂದು ಅವಿಶ್ರಾಂತಿಯನ್ನು ಕಲಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿದೆ ಪ್ರೇಮ ಪ್ರೇಮ ವಿಲಾಸವನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ ನಿನ್ನ ಮಹತ್ವಾಕಾಂಕ್ಷೆಯು ರೋಹಿಣಿಯ ಸರಸ ಮಂಟಪದ ಪ್ರತಿಷ್ಠೆ ಮಾಡಿ ಒತ್ತ ಕೈದ ಪತ್ನಿಗೆ ಮೋಚಿಸಿದ್ದ ವಂಚಕ ಕೆಲವಂತ್ರ ಚಂದ್ರ ಕಿರಣಗಳಿಂದು ಒಂದೊಂದಾಗಿ ಹಾರಾಡುತ್ತಿದೆ ಆ ಖಗೋಳ ನಕ್ಷತ್ರದ ಮೇಲೆ ಚಂದ್ರಮನ ಪರಿವಾದ ರಾಷ್ಟ್ರದೊಟ್ಟ ಟಿಪ್ಪಣಿಯನ್ನು ಓದಿ ಕೊರಗುತ್ತಿರುವುದ ದಕ್ಷ ಬ್ರಹ್ಮನ ಧಾವಾಗ್ನಿಯ ಕೋಪ ಹೋಗು ಹೋಗು ನಿನ್ನ ಸುಂದರವಾದ ಶರೀರವು ಸಮಾಧಿಯಲ್ಲಿ ಓದ್ತಿಟ್ಟು ನಲಿದಾಡಲೆಂದು ಬೇತಾಳಗಳು ಹಿಂಬಾಲಿಸಿದ ಜಾಲ ಬ್ರಹ್ಮನಲ್ಲಿ ನಿಧಾನಿಸಲು ಏಕೆ ಜಾಲ ಬ್ರಹ್ಮ ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಯಿತು ತಳ ಮಾಡಬೇಡ ತೊಳ ತೊಳಿಸುತ್ತ ಶೀತ ಕಿರಣಗಳಿಂದು ತಳಲಿಂದ ಮಾಡಲಾಗಿತ್ತು ಓಯಿತಿನೇಕೆ ರೋಹಿಣಿಯ ಭಾಗ್ಯ ಭಾಗ್ಯದ ರತ್ನವೆಂದು ಭೂಗರ್ಭದಲ್ಲಿ ಬೆಂದು ಓರಳಾಡುತ್ತಿದೆ ಹಾ ಖಗೋಳ ನಕ್ಷತ್ರ ಮೇಲೆ ನಲಿದಾಡುವ ಗಂಧರ್ವಪತಿ ವಸುಂಧರ ಗತಿಯೇನು ಅಧೀನರಾದ ಕ್ಷೇಮ ಪದ್ಮದೇವಿಯ ಶೃಂಗಾರ ರಾಗರಸದ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಲ್ಪಟ್ಟರೆ ಕ್ಷೇಮ ಆ ಕ್ಷಯ ಮಂದಿರವನ್ನು ನಾವು ಈವಾಗಲೇ ನೋಡೋಣ ನಡೆ ವರ್ಧಿಸಿ ಚಂದ್ರಲೋಕ ವರದಿ ಗೆಲ್ಲುವೆ ಮೃಗುವಿನ ಬಲದಿ ದುರದಿ ವರ್ಧಿಸಿ ಚಂದ್ರಲೋಕವ ವರದಿ ಗೆಲ್ಲುವೆ ಮೃಗುವಿನ ಬಲ ದುರದಿ ವರ್ಧಿಸಿ ಚಂದ್ರಲೋಕವ ದುರದಿ ವರ್ಧಿಸಿ ಚಂದ್ರಲೋಕವ ಹಗ ತಗಿಸಿ ಗುಡಿ ಓದಿ ಸುರವರ ಜೈಸಿ ಮೆರೆಯುವನು ಓದಿ ಓದಿ ಸುರವರ ನನಗೆ ಸರಿ ಸಾಮಾನ್ಯ ದಾರಿಯರು ನನಗೆ ಸರಿ ಸಾಮಾನ್ಯ ದಾರಿಯರು ತ್ರಿಭುವನದೊಳಗೆ ತಾನವನೇಕೆ ತ್ರಿಭುವನ ರೀತಿ ಮೆರೆಸಿದೆ ನಾನು ತ್ರಿಭುವನದೊಳಗೆ ತಾನವನೇಕೆ ತ್ರಿಭುವನ ಸ್ಥಿತಿ ಮೆರೆಯುವೆನ ಶಪಥವ ನೀಡಿ ಸತ್ತನಾದರೆ ಶಪಥವ ನೀಡಿ ಸತ್ತನಾದರೆ ಚಾಡಿಸಿ ಬೇಡಿಸಿ ವೈರಿಗೆ ಋಣವ ನನಗೆ ಸರಿ ಸಾಮಾನ್ಯ ದಾರಿಯರು ನನಗೆ ಸರಿ ಸಾಮಾನ್ಯ ದಾರಿಯರು ಸರಿ ಸಾಮಾನ್ಯ ದಾರಿ ಪ್ರಿಯತಮ
ಪ್ರಿಯತಮೇ ಓ ಪ್ರಿಯತಮೇ ಪದ್ಮ ಪದ್ಮ ಓ ಪ್ರಿಯತಮೇ ಓಹೋ ಪ್ರಿಯತಮೇ ದೇವಿಗೆ ಹೃದಯವಾರ್ಪಿಸಿ ಪೂಜೆಯ ಮಾಡುವೆ ರಾಮನ ಬಿಲ್ಲನು ಹಾಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವಾರ್ಪಿಸಿ ಪೂಜೆಯ ಮಾಡುವೆ ಅಂತರಂಗ ಸತಿಯೇ ನಮ್ಮೊಲವಿನ ತಾರೆಯೇ ಅಂತರಂಗ ಸತಿಯೇ ನಮ್ಮೊಲವಿನ ತಾರೆಯೇ ನೋಯಿಸಲು ನೋಯಿಸಲು ನಲ್ಲೇ ನಿಲ್ಲನು ಕಾಯಿಸಲು ನೋಯಿಸಲು ನಲ್ಲೇ ನಿನ್ನನು ಓ ಪ್ರಿಯತಮೇ ಓಹೋ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನ ಕರೆ ಏತಕ್ಕೆ ಈ ಕರೆ ನನ್ನ ಕರೆ ಒಲ್ಲವಿನಲ್ಲಿ ಮನವು ಕಾದಿದೆ ಒಲ್ಲವಿನಲ್ಲಿ ಮನವು ಕಾದಿದೆ ಪ್ರಿಯತಮೇ ಓಹೋ ಪ್ರಿಯತಮೇ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಪದ್ಮ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಳುತ್ತಿದ್ದ ನಿನ್ನ ಮುಖ ಕಮಲವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆಯುತ್ತಿರುವುದು ಇಂದು ನನಗೊಂದು ದುಸ್ವಪ್ನ, ಅದೊಂದು ಅಶುಭ ಸೂಚಕವಾಗಿರುವುದು ಪ್ರಿಯತಮ. ವೀರ ರಮಣೀಯರು ಆ ಅಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಯಬಾರದು. ಹಿಂದೆಗೆಲಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರು ಬರದೆ ಕಿರಿಯ ಪತ್ನಿಯರು ಪಾತಕವನ್ನು ಪಡೆಕಷ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ. ಅದು ಆ ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಲ್ಲವೇ ಆ ಬೆಳಕಿನ ಭಾಗ್ಯವೇ ಜಾಮಾತ್ಮ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಸ್ವಾಮಿ, ಬಾರೆ ನನ್ನ ಚೆಲುವೆ ಚೆಲುವೆ
ಚೆಲುವೆ ಚೆಲುವೆ ನೀನೆ ನನ್ನ ಒಲವೇ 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 ಒಲವೇ. ಸತಿಯಾಗಿ ನೀ ಬಂದೆ ನನ್ನ ಬಾಳಿಗೆ, ಜೊತೆಯಾಗಿ ನೀ ಸೇರೆ ನನ್ನ ಪ್ರೀತಿಗೆ. ಸತಿಯಾಗಿ ನೀ ಬಂದೆ ನನ್ನ ಬಾಳಿಗೆ, ಜೊತೆಯಾಗಿ ನೀ ಸೇರೆ ನನ್ನ ಪ್ರೀತಿಗೆ. ನನ್ನ ಬಾಳ ಜ್ಯೋತಿಯೋ ನೀನಾದೆ ಪದ್ಮಿನಿ. ನನ್ನ ಬಾಳ ಜ್ಯೋತಿಯೋ ನೀನಾದೆ ಪದ್ಮಿನಿ. ನನ್ನ ಬಾಳ ಜ್ಯೋತಿಯೋ ನೀನಾದೆ ಪದ್ಮಿನಿ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ಈ ಮೌನವೇಕೋ ಬಿಗುಮಾನವೇಕೋ, ಈ ಮೌನವೇಕೋ ಬಿಗುಮಾನವೇಕೋ. ದಕ್ಷೇಂದ್ರ ಸುದ್ದೆ ನೀನು ಓ ಸುಂದರನ ಪ್ರಿಯ ರಾಣಿ. ದಕ್ಷೇಂದ್ರ ಸುದ್ದೆ ನೀನು ಓ ಸುಂದರನ ಪ್ರಿಯ ರಾಣಿ. ದಕ್ಷೇಂದ್ರನ ಸುದ್ದೆ ನೀನು ಓ ಸುಂದರನ ಪ್ರಿಯ ರಾಣಿ. ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಒಲವೇ. ದಕ್ಷ ದೇವನಿಗೆ ನಮಸ್ಕರಿಸುವೆವು. ಶುಭವಾಗಲಿ ದಂಪತಿಗಳಿಗೆ. ಏಕೆ ಮಗಳೇ ಸಪ್ಪಳಾಗಿರುವೆ? ನಿಮ್ಮ ಮಗಳು ಒಂದು ದುಸ್ವಪ್ನವನ್ನೋ ಕಂಡ. ಅದಕ್ಕೆಲ್ಲ ಏಕೆ ನೈದ ಬಾದ ಸುದ್ದಿ, ಸ್ವಪ್ನ ಗಂಧದ ಬೀಡು, ಕೆಳಗುಂದಿದ ಎಣ್ಣೆಯ ಶಾಪ. ಅಪ್ಪಾಜಿ, ಹಾಗಾದ್ರೆ ನನ್ನ ಸಹೋದರಿಯಾದ ರೋಹಿಣಿ ಗತಿ ಏನು? ಗತಿಗಟ್ಟಿ ನಿಂತಿರುವಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ಉಳಿದ ಸಹೋದರಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಏಳು ಎಡ ಮಾಡಿ ತಿನ್ನಿಸಿತು ಕಷ್ಟವನ್ನು. ಮಾವ, ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ವಸುಂಧರ, ಇಲ್ಲ. ಮೇಲಗಿರಿ ಉರುಳಿ ಕೀಳಾಗಿ ಬಿದ್ದರು, ಸಪ್ತ ಸಾಗರ ಬತ್ತಿ ಹೋದರು. ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಾತನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ಇಂದು ನೀನು ಕ್ಷೇಮವಾಗಿರುವೆಯಾ? ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮವಾಗಿರುವವು. ಪಾಪ ಮಗಳೇ, ನಾನಿನ್ನು ಬರಲೇ? ಕಡಿಗಟ್ಟಲಾರೆನು ಈ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮತ್ತು ದಕ್ಷ ಬ್ರಹ್ಮನು ಸಾಮಾನ್ಯನಲ್ಲ. ಚಂದ್ರಮನಂತೆ ನೀನಾಗಬೇಡ, ಎಚ್ಚರ. ಸ್ವಾಮಿ, ಅವರ ಮಾತಿಗೆ ಬೇಸರನ್ನು ಪಟ್ಟುಕೊಳ್ಳಬೇಡಿ, ತಿಳಿಯುತ್ತೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ಯುಗವೊಂದು ಕ್ಷಣವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಬಾಯನ್ನ ಚೆಲುವೆ ಸೇರೆನ್ನ ಒಲವೇ, ಯುಗವೊಂದು ಕ್ಷಣವಾಗಿದೆ.
ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ಯೌವನದ ಭಾರಕ್ಕೆ ತೂಗಾಡಿದೆ, ಹಿಂದೆ ಕೈ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ಹೊಸವಾಗಿದೆ, ಈ ರಾತ್ರಿ ನಮ್ಮ ಹೊಸವಾಗಿದೆ. ಬೆರೆಯೋಣ ಬಾರೆ ಮಧು ಮಂಚಕ್ಕೆ. ಪದ್ಮ, ಸ್ವಾಮಿ, ದೇವಿ, ದೇವ, ಪ್ರಿಯ, ಪ್ರಿಯ, ಬೆರೆಯೋಣ ಬಾರೆ ಮಧು ಮಂಚಕ್ಕೆ. ಬಾರೆಲ್ಲ ಚೆಲುವೆ ಸೇರನ್ನ ಒಲವೇ ಯುಗವೊಂದು ಕ್ಷಣವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಬೇರ್ಯಾವ ನೋಟವ ನಾ ನೋಡದೆ, ಬೇರ್ಯಾವ ನೋಟವ ನಾ ನೋಡದೆ, ನಿನ್ನಂದವನ್ನೇ ನಾ ತುಂಬುತ್ತಾ. ಪ್ರಿಯೆ, ಪ್ರಿಯ, ಪದ್ಮ, ಸ್ವಾಮಿ, ದೇವಿ, ದೇವ, ನಿನ್ನಂದವನ್ನೇ ನಾ ತುಂಬುತ್ತಾ. ಬಾರೆಲ್ಲ ಚೆಲುವೆ ಸೇರನ್ನ ಒಲವೇ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ಮೈ ಮನಸ್ಸು ಒಂದಾಗಿದೆ, ಮೈ ಮನಸ್ಸು ಒಂದಾಗಿದೆ.
ನಮ್ಮಿಬ್ಬರ ನಡುವೆ ವಿಧಿಯೇಕೋ ಎಲ್ಲೋ ಇರುವೆಯು ನೀನು, ಎಲ್ಲೋ ಇರುವೆನು ನಾನು. ನಮ್ಮಿಬ್ಬರ ನಡುವೆ ವಿಧಿಯೇಕೋ ಬಂದರೆ ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ಆ ಸವಿನೆನಸುಗಳ ನೋವನ್ನು ಸವಿಯುತ್ತ ಹೇಗೆ ಬದುಕಲಿ. ಬದುಕೇಕೋ ಎನ್ನ ಇನಿಯ ಕಾಡುವೆನು ನಿನ್ನ. ಬದುಕೇಕೋ ಎನ್ನ ಇನಿಯ ಕಾಡುವೆನು ನಿನ್ನ. ನಿನ್ನ ಚೆಂದದ ನಗುವನ್ನು ಚೆಲ್ಲುತ್ತ ಬಂದು ಮುದಗೊಳಿಸು ಬೇಗ ನೀಯನ್ನ. ಬದುಕೇಕೋ ಎನ್ನ ಇನಿಯ ಕಾಡುವೆನು ನಿನ್ನ. ಬದುಕೇಕೋ ಎನ್ನ ಇನಿಯ ಕಾಡುವೆನು ನಿನ್ನ. ಜನಕನಾದ ದಕ್ಷ ದೇವನಿಗೆ ಕರುಣೆಯೇ ಇಲ್ಲದಂತಾಯಿತು. ಸುತೆಯರ ಬೇಡಿಕೆಯನ್ನು ನಿರಾಕರಿಸಿ ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟನು. ಪತಿಗಾದ ಪರಿಬಂಧ ಕುರಿತು ಏನೆಂದು ಹೇಳಲಿ. ಅವನಿಲ್ಲ, ಅವನಿಲ್ಲ ಚಂದ್ರಲೋಕದಲ್ಲಿ, ಅವನಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಪ್ರೇಮ. ಅದಾವುದು ದೀನ ಸ್ವರವು ಕೇಳಿ ಬರುತ್ತಿದೆಯಲ್ಲ. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನ್ನ ಪರಿಭವನ ಕುರಿತು ಹಾಡುತ್ತಿರುವ ದೀನ ಸ್ವರ. ಪ್ರಾಣೇಶ್ವರ, ವನಿತಾ ಪ್ರೇಮ ಮನಕ್ಕೆ ಹಿತವೇ. ವನಿತಾ ಪ್ರೇಮ ಮನಕ್ಕೆ ಹಿತವೇ. ಮನದ ಸರಸವೇ ಮೊದಲಲ ಸರವದು. ಪರಮೇಶ್ವರ ಮನದ ಸರಸವೇ ಮೊದಲಲ ಸರವದು. ವನಿತಾ ಪ್ರೇಮ ಮನಕ್ಕೆ ಹಿತವೇ. ಜಗದೀಶ್ವರ ಪರಮೇಶ್ವರ ತನುವಿನ ಚೆಲ್ಲುವುದು ನರಕಾಯಾತನೆ. ಶಂಕರ ಶಂಕರ ತನುವಿನ ಚೆಲ್ಲುವುದು ನರಕಾಯಾತನೆ. ಕೇಸರಾಸಿಯು ಯಮನ ಪಾಸವು. ಕೇಸರಾಸಿಯು ಯಮನ ಪಾಸವು. ವನಿತಾ ಪ್ರೇಮ
ಮನಕ್ಕೆ ಹಿತವೇ. ಕೊಳೆಚೆ ನೀರಿನ ಮಲಿನದ ಬೀಡಿದೋ ಶಿವನೇ ಶಂಕರ ಶಿವನೇ. ಕೊಳೆಚೆ ನೀರಿನ ಮಲಿನದ ಬೀಡಿದು ಅಳಲಿನ ಸುಳಿಯು ಮನ ಪಾಸವು. ಅಳಲಿನ ಸುಳಿಯು ಬಯಲಿನ ಬಾಳು ಕೊನೆತಾ ಪ್ರೇಮ ಮನಕ್ಕೆ ಹಿತವೇ. ವನಿತಾ ಪ್ರೇಮ ಸಕಲ ಗ್ರಹ ರಾಶಿಗಳಿಗೆ ಅಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಸಾರ ಕಸಿಯ ಶಿರೋಭೂಷಣನಾಗಿ ನಿಶಾಪತಿ ಎಂದು ಹೆಸರಾದ ನನಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆ ರೋಣಿಯ ಅಮೋಘ ಪ್ರೇಮದಿಂದ ಮಂಗಳ ನವಬ್ರಹ್ಮರಿಗೆ ಅಧಿನಾಯಕನಾಗಿ ಬ್ರಹ್ಮಾಂಡ ಪವಿತ್ರ ಪೂಜನಾದ ಆ ದಕ್ಷ ದೇವನಿಂದ ಮಂಗಳ ಮಂಗಳ. ನಿಮ್ಮ ಮಂಗಳಕ್ಕೆ ನನ್ನ ಪಿತನೆಲ್ಲ ಕಾರಣ. ನಿಮ್ಮ ಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮ್ಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ಏಕೆ ನಿಮಗೆ ಕಣ್ಣಿಲ್ಲವೇನು? ಕಣ್ಣು ಕಣ್ಣು ಕಣ್ಣಿನ ಕಾಂಪಂತೇನು ಅಪರಿಸಿದನ ರೋಹಿಣಾಪತಿ ದಕ್ಷ ದೇವ. ಅಯ್ಯೋ, ಸುರಂಗದಿಂದ ಅಗ್ನಿ ಜ್ವಾಲೆಯಂತೆ ನಿನ್ನ ನೋಟದಿಂದ ನೋಡುತ್ತಿದ್ದ ನಿಮಗಾಯಿದೆ ಸ್ವಾಮಿ ನನ್ನಿಂದ ದೋಷವು. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ದೇವನ ಕೊಟ್ಟ ಬಲಹೀನತ್ವ. ನೀನ್ಯಾರು? ನೀನಾರು? ನನಗಾಗಿ ಮರಗುತ್ತಿರುವ ಪೈಶಾಚಿಯೋ ಅಥವಾ ನನ್ನ ಪಾಲಿನ ಧೂಮದೇವಿಯೋ? ನಾನೇ ಪತಿಗಾಗಿ ಮನ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವೋ ನಾನೇ ಸ್ವಾಮಿ. ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದೆ ಹಪ್ಸೆಯರ ಶ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವ ಸೌಂದರ್ಯ ಕರೆಗಳಿಂದ ಪವಿತ್ರ ಆಗಿ ಅಕ್ಷತೆಗಳಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೇಕೆ ಈ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ಆ ವಿಧಿ ನನಗೇಕೆ ಇಂತಹ ಸುಂದರ ರೂಪವನ್ನು ಕೊಟ್ಟನು? ನಾ ಬೇರೆ ಕಾರಣ. ನನ್ನಲ್ಲಿರುವ ಪ್ರೇಮವೇ ನಿಮಗೆ ಶಾಶ್ವತ ದೈವವಾಯಿತೆ. ಪ್ರೇಮ? ಅಯ್ಯೋ ಹಾಳು ಪ್ರೇಮವೇ! ಬಂದ ಬದಲಾವಣೆಯನ್ನು ಇಂಬುಗೊಳಿಸಿ ಸುರದೈವ ಪ್ರಾಣಿಯನ್ನು ಮೂಕ ಪ್ರಾಣಿಯಾಗಿ ಮಾಡುವುದೇ ಈ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದ ಮೇಲೆ ಕುಳಿತಿರುವ ಹಣವಂತನನ್ನು ಕಾತವಾಗನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಸೌಗಂಧದಿಂದ ಸೌಭ್ಯದಿಂದ ಅಲಂಕೃತನಾಗಿ ಮನ್ಮಥನನ್ನು ಹೋಲುವ ಈ ಸುಂದರ ರೂಪವನ್ನು
ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮ ರೋಹಿಣ, ಹಾಳು ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಿನ್ಯಾರು? ನಾನೊಬ್ಬ ಅನಾಥ ರೋಹಿಣ, ಅನಾಥ. ಇಲ್ಲ, ನೀವು ಅನಾಥರಲ್ಲ, ನೀವು ಅನಾಥರಲ್ಲ ಸ್ವಾಮಿ, ನೀವು ಅನಾಥರಲ್ಲ. ಮರೆಗೊಳಿಸಬೇಡ ಹಾಳು ಪ್ರೇಮವನ್ನು. ಭಿಕ್ಷಾ ಪಾತ್ರ ಹಿಡಿದು ಬಂದ ಭಿಕ್ಷಕಿ ದಾರಿಯನ್ನು ಬಿಡು. ನಿನ್ನಂತ ಅನೇಕ ಗೊಂಬೆಗಳ ಹಾಳಾದರೂ ಈ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪೇವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದು ಈ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರ ಸೌಂದರ್ಯ ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯಲ್ಲಿ ಮಧ್ಯದಲ್ಲಿ ಸಿಲುಕಿರುವ ಉಷ್ಟ್ರ ಪಕ್ಷಿಯ ಪಾಷಾಣವನ್ನು ತಿಂದಂತೆ, ಮೂಕ್ಷಕದಂತೆ ಅವರ ಯೌವನವು ಹಾಳಾಗುವುದು. ಹೆಣ್ಣಿನ ಕೋಮಲವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದು ಈ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯಲ್ಲಿ ಮಧ್ಯದಲ್ಲಿ ಸಿಲುಕಿರುವ ಉಷ್ಟ್ರ ಪಕ್ಷಿಯ ಪಾಷಾಣವನ್ನು ತಿಂದ ಮೂಕ್ಷಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟಿ ಹಂಬಲಿಸಿ ಬಯಲನ್ನು ನೋಡುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾದಂಥ ಮಾನವೀಯ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ಮಾನವೀಯ ಕುಚಕಗಳು ಮಹತ್ತರವಾದ ಮರಳುಗಾಡಿನ ಯಜ್ಞ ಕೆಂಡವಾಗಿರುವುದು. ನೀಡು ಕೇಸ ರಾಶಿಯೇ ಯಮನ ಪಾಸವೆನ್ನರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿ ನರಿಯ ನಾಲಿಗೆಯಂತೆ ಅವರ ಬಾಳು ಹಾಳಾಗುವುದು ರೋಹಿಣ, ಹಾಳಾಗುವುದು. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ಇದು ಮಮತೆಯಿಂದ ನೀ ನೋಡು. ಪ್ರೇಮ ಭಿಕ್ಷೆಯನ್ನು ಬೇಡವನು ಸೆರಗೊಂಡಿ ಸೆರಗಿನ ಮನೆಯಲ್ಲಿ. ಇದು ಸೆರಗಿನ ಮನೆಯಲ್ಲ, ಇದೊಂದು ಮೃತ್ಯು ದೇವ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯು ದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಆ ಪರಮೇಶ್ವರನ್ನು ಸೆರೆಗೊಡ್ಡಿ ನಿನ್ನನ್ನು ಸ್ಪಂದಿಸುವೆನು. ದಾರಿಯನ್ನು ಬಿಡು. ಹೋಗದ ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ನನ್ನೇಕೆ ಬಂಧಿಸಿದೆ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ನನ್ನೇಕೆ ಬಂಧಿಸಿದೆ. ನಿನ್ನ ಗುಲಾಬಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ಚಂದ್ರಮ್ಮ, ನಿನ್ನ ಗುಲಾಬಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ಆ ಸವಿ ನೆನಪುಗಳ ನೋವನ್ನು ಸವಿಯುತ್ತ ಹೇಗೆ ಬದುಕಲಿ. ಬರುತ್ತೇನೆ ಕೊನೆಯಿಂದ ಇಲ್ಲ ಊರಿಂದ, ಬರುತ್ತೇನೆ ಕೊನೆಯಿಂದ ಇಲ್ಲ ಊರಿಂದ. ನಿನ್ನ ಚೆಂದದ ನಗುವನ್ನು ಚೆಲ್ಲುತ್ತ ಬಂದು ಮುದಗೊಳಿಸುವೆ
ಏನ್ ಅಷ್ಟು ಮಹಾದೇವನ ವಿಶ್ವವಿದಾತನ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಭವತಾಪಹಾರಿ ಭಕ್ತರದಾರೆ. ಮಹಾದೇವನ ವಿಶ್ವವಿದಾತನ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಭವತಾಪಹಾರಿ ಭಕ್ತರದಾರೆ. ಶಂಕರ ನಿಮ್ಮ ಪಾದ ಕಮಲ ತಿಂಗಳ ಬೆಳಕಂತೆ ಕಂಗಳ ಸ್ಮರಣ. ಶಂಕರ ನಿಮ್ಮ ಪಾದ ಕಮಲ ತಿಂಗಳ ಬೆಳಕಂತೆ ಕಂಗಳ ಸ್ಮರಣ. ಸ್ಥಳ ಗಡಚರ್ಮಾಂಬರ ಭವಾನಿ ವರಗಂಗಾಧರ ಶಿವನೇ ಭಯಕರನೆ ಚಿದಂಬರನೆ ಜಟಾಧರ ನೀಲಕಂಠ ಗಡಚರ್ಮಾಂಬರನೆ ಭವಾನಿ ವರಗಂಗಾಧರನೆ. ನಿನ್ನ ಪಾದವು ಶ್ರೀಪಾತಾಳದೆ ಮುರಿಯಲು ಸುರಲೋಕದಾರೆ ಜಟಯದೆ ಕಾರ್ಮೋಡ ಮಾಲೆ ನಿನ್ನಯ ಲೀಲೆ. ನಿನ್ನ ಪಾದವು ಶ್ರೀಪಾತಾಳದೆ ಮುಡಿಯಲು ಸುರಲೋಕದಾರೆ ಜಟೆದೆ ಕಾರ್ಮೋಡ ಮಾಲೆ ನಿನ್ನಯ ಲೀಲೆ. ಚಂದ್ರನು ರವಿಯಿಂದ ನಯನ ವಿಶ್ವದ ನಗು ನಿನ್ನ ವದನ. ಚಂದ್ರನು ರವಿಯಿಂದ ನಯನ ವಿಶ್ವದ ನಗು ನಿನ್ನ ವದನ. ನಾಮವು ಚಿರಪಾವನ ಗಡಚರ್ಮಾಂಬರ ಭವಾನಿ ವರಗಂಗಾಧರನೆ ಶಿವನೇ ಭಯಕರನೆ ಚಿದಂಬರನೆ ಜಟಾಧರ ನೀಲಕಂಠ ಗಡಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಭವಾನಿ ವರಗಂಗಾಧರನೆ ಭವಾನಿ ಶಿವಪಾರ್ವತರಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ನಂದೀಶ್ವರ. ಪರಮಾತ್ಮ, ಲೋಕ ಕಲ್ಯಾಣಕ್ಕಾಗಿ ಶ್ರವಣ ತೀರದಲ್ಲಿ ನಡೆಯುತ್ತಿರುವ ಶಿವಗಣಧೀಶ್ವರನ್ನು ಸೇರಿ ನೋಡಿಕೊಂಡು ಬರಲು ನನಗೆ ಅಪ್ಪಣೆ ಕೊಡಬೇಕು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು ಪರಮಾತ್ಮ. ಎಲ್ಲೆಲ್ಲಿ ನೋಡಿದರು ಶಿವನಿಯನು ಅವನಿಲ್ಲದ ಸ್ಥಳವು ಉಂಟೇನು. ಎಲ್ಲೆಲ್ಲಿ ನೋಡಿದರು ಶಿವನಿಯನು ಅವನಿಲ್ಲದ ಸ್ಥಳವು ಉಂಟೇನು.
ನಾಗಭೂಷಣನಿಗೆ? ನಲ್ಲದೇವಿ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ನಲ್ಲ ಅಂಶಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸನೇ ಭಾಗ್ಯವೇ ಭಾಗ್ಯದೇವ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಣ್ಣವನ್ನು ಸವಿಯಲು ಬರುತ್ತಿರುವ ಆ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಆ ಓಂಕಾರ ನಾದದಿಂದಲೇ ನೀ ಅಮರದೇವನಾದಿ. ನಿನ್ನ ವಚಿಸಿದ ಭಕ್ತಿಯಿಂದಲೇ ನಾ ಅಮರದೇವಿಯಾದಿ. ಭಕ್ತಿಯಿಂದ ಭಜಿಸಿದ ನೀ ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಶಮುಖಳೆಂಬ ಚಂಡಮಾರುತ ಭಯಂಕರ ಬಿರುಗಾಳಿಗೆ ಸಿಲುಕಿ ಹೊರದೇಡುತ್ತಿರುವ ಎರಡು ಪಾತಾಳ ಸರ್ಪಗಳ ಮೋಡಗಳ ಮಧ್ಯದಲ್ಲಿ ಕವಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ರಭಸದಿಂದ ಬರುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನೆಗಳನ್ನು ಮೇಲಕ್ಕೆಸುತ್ತಿರುವ ನೀರಾನೆಗಳನ್ನು ನೀ ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದಿರಲಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚುಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪವು. ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಉರುತರದ ಪದ್ಮ ರುದ್ರಾಕ್ಷಿ ಮಾಲೆ ಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತೆನು ನಾ, ವರಕಾವ್ಯಂ ಶೋಭಿಸುತ್ತೆನು ನಾ, ವರಕಾವ್ಯಂ ಶೋಭಿಸುತ್ತೆನು ನಾ, ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ. ಆ ಭಕ್ತಿಯಿಂದ ಭಜಿಸಿದ ನೀನೋರ್ಬಳೆ ಶಿವಭಕ್ತಲಾದೆ. ಭಕ್ತಿಯಿಂದ ಬಂದಿದ್ದೆ ಭಾಗ್ಯಸ್ಥ ದೈವ ನಿನ್ನಿಂದ, ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವಗಳನ್ನು ಒಕ್ಕಿ ಮೇರುತ್ತಿರೋ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ದೇವ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಕೂಡಿ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪು, ನಿನಗಾಗಿ, ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪ ಕಾಣುವ ಬಗೆ ಹೇಗೆ ಪರೇಶ? ಭಕ್ತಿಯಿಂದಲ್ಲದೆ ಕಾಣಲಾಗದ ನನ್ನ ನಿಜ ರೂಪು ಭಕ್ತಿಯಿಂದ ಭಜಿಸಿದಾತನಿಗೆ ಕೈಲಾಸವಾಸಿ ರಾಜೇಶ್ವರಿ. ಅಲ್ಲದೆ ಕೇಳು, ರಾರಾದೀಪ ಗೌರಿ ಬಾಸುರೆ ಸೌರಿ ಸೋದರಿ. ರಾರಾದೀಪ ಗೌರಿ ಬಾಸುರೆ ಸೌರಿ ಸೋದರಿ. ರಾರಾದೀಪ ಗೌರಿ ಬಾಸುರೆ ಸೌರಿ ಸೋದರಿ.
ಶಾಂತನೆ ನೋಡು ಎನ್ನೆಯ ಸೂರ್ಯ ಚಂದ್ರತೆ ಕಾಂತ ಶಾಂತನೆ ಸೂರ್ಯ ಚಂದ್ರತೆ ಕಾಂತ ಶಾಂತನೆ ನೋಡು ಎನ್ನೆಯ ಮುಮುಕ್ಷ ಮಣಿಗುಣ ಕರೆತರ ರಾಜೀಪ ರಾಜ ಬಾಲುರ ರಾಜನೇ ರಾಜೀಪ ರಾಜ ಬಾಲುರ ರಾಜನೇ ರಾಜನೇ ಕಂಡು ನೋಡೆ ಗೌರಿ ರಮಣಿ ಶಾಂತಿ ಪೀಠವ ಕಂಡು ಕಾಣದ ಶಾಂತಿ ಮೋತ್ಸವ ಶಾಂತಿ ಬೀರುವ ಕಂಡು ಕಾಣದ ಶಾಂತಿ ಮೋತ್ಸವ ಶಾಂತಿ ಬೀರುವ ಕಂಡು ಕಾಣದ ಶಾಂತಿ ಕಾಂತಳೆ ನೋಡೋ ಎನ್ನಯ್ಯ ಕಂಡು ಕಾಣದ ಶಾಂತಿ ಮೋತ್ಸವ ಶಾಂತಿ ಬೀರುವ ಕಂಡು ಕಾಣದ ಶಾಂತಿ ಮೋತ್ಸವ ಶಾಂತಿ ಬೇರೆ ಸುಸಂಕರ್ಯ ಸುರಂಗಯಳ ರಾದೀಪ ಗೌರಿ ಬಾಸುರೆ ಗೌರಿ ಸೋದರಿ ಆ ರಾದೀಪ ಗೌರಿ ಬಾಸುರೆ ಗೌರಿ ಸೋದರಿ ಗೌರಿ ಸೋದರಿ ಗೌರಿ ಸೋದರಿ ಸಾಂಬವಿ ಸತ್ವಾಸ ಚಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ. ಬೆಂಗದರಾಗಿದ್ರೆ ಬೆನ್ನಟ್ಟಿ ಬರುತ್ತಿದ್ದು ರಂಗದರಾಗಿದ್ರೆ ಬರುತ್ತಿದ್ದ ಬೆಳೆದಗಳು ಅವರಲ್ಲದಡೆ ಅವನೇ ನನ್ನ ಸಹೋದರ ಶೌರ್ಯು ನಿಶ್ಚಯ ಶೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ಸಾಸಿರ ಕಿರಣಗಳು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಉಳಿಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಈ ಗೌರಿ ಸಹೋದರ. ಎಷ್ಟೇ ಆದರೂ ಸಹೋದರನು ಬಣ್ಣಿಸಲು ನೀನಲ್ಲವೇ ಸೌರಿ ಸಹೋದರಿ. ಬಾ, ನಿನ್ನ ಸಹೋದರನು ಬರುವಿಕೆ ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಆಯ್ಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ
ವರಗಳ ನೀಡುವ ಲಿಂಗರಾಜ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಆಗಬಹುದು. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಈ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸುಖ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖಿಯಾಗಿರುವೆ. ಈ ನನ್ನ ಸ್ವಾಮಿಯು ನನ್ನನ್ನು ಈ ಗುಯಲಿರಿಸಿ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕಾರ್ಯದಲ್ಲಿ ನಿರಂತರಾಗಿದ್ದಾರೆ ಅಣ್ಣ. ಏಳು ಸತಿ ಏಳು, ಇನ್ನೇನು ಹೇಳಬೇಕೋ ಅದನ್ನೆಲ್ಲ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದರ ಸಂಬಂಧ ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸೆರೆ ರಕ್ತ ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ? ಆಗಲ್ಲ ಸುದೇವಿ. ತಂದೆಯ ಮನೆಯ ಸುರಿ ಸಂಪದಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ, ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಅಲ್ಲದೆ ಪತಿಯು ಪಂಚಪುರುಷರಿಂದ ನಿರ್ಮಿಸಿದರೂ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲೆಗಳೆಯುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ ದೇವ? ಯಾವ ಸೌಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶುವನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಳೆಯು. ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ್ವರ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಶಿರಸೇನ, ನಿನ್ನ ಬರುವಿಕೆ ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸ್ತಿದೆ. ಆದರೂ ನಿಮ್ಮನ್ನು ನೋಡಿದರಾಯಿತು ದಕ್ಷ ಸುತಿಯರ ಕಲ್ಯಾಣ ಮಂಟಪದಲ್ಲಿ. ಆದರೆ ಬ್ರಹ್ಮದೇವನು ಇಲ್ಲಿ ಬಾರಲೇ ಇಲ್ಲ. ಅದೋ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು. ಗೌರಿ ಭಾಸ್ಕರ ವರನುತ ದೇವ ಪಾಹಿ ವಂದಿತ ಭಕ್ತಾದೀನ. ಗೌರಿ ಭಾಸ್ಕರ ವರನುತ ದೇವ ಪಾಹಿ ವಂದಿತ ಭಕ್ತಾದೀನ. ಪಾವನ ಮೂರ್ತಿಯೇ ಪಾಲಿಸು ನಮ್ಮನು, ಪಾವನ ಮೂರ್ತಿಯೇ ಪಾಲಿಸು ನಮ್ಮನು, ಪಾವನ ಮೂರ್ತಿಯೇ ಪಾಲಿಸು ನಮ್ಮನು. ಸತಿವರ ಪತಿ ದೇವ ನುತಿಪೆವು ಸತತ. ಗೌರಿ ಭಾಸ್ಕರ ವರನುತ ದೇವ ಪಾಹಿ ವಂದಿತ ಭಕ್ತಾದೀನ. ಮೋಕ್ಷಪತಿಯೇ, ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮನ ದರ್ಶನವು ಅಪೂರ್ವವಾಯಿತು. ಸತ್ಯ ಲೋಕದಲ್ಲಿ ಸರೋರು ಕ್ಷೇಮದಿಂದಿರುವರೆ. ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಆಗಬಹುದು. ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ? ನಿರಂಜನ ದೇವನಾದ ಪರಮಶಿವನ ಕರುಣವು, ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯ ಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರೂ ಬರುವುದಿಲ್ಲ ಪರಮೇಶ್ವರ. ಭವಾನಿಯ ಕರುಣೆಯನ್ನು ಆಶೀರ್ವಾದವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯವು. ಹಾಗಾದರೆ ನಮ್ಮಿಂದ ನಿಮಗಾಗಬೇಕಾದ ಕರ್ತವ್ಯವೇನು? ದೇವ ಸುರಭೂಮಿಯ ಒಡೆಯನಿಲ್ಲ ವಸ್ತುವಿನಂತೆ ಕಂಗಾಲಾಗಿ ಕಚಿಸುತ್ತಿರುವುದು. ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಸ್ಥಾಪಿಸಬೇಕೆಂದು ನಿರ್ಧರಿಸುವರು. ಅದಕ್ಕೆ ತಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಭಿನ್ನಾಹವನ್ನು? ಇದೇನು ನನಗೆ ಹೊಸದಲ್ಲ ದೇವ. ಬಹುದಿನದಿಂದ ನಳತಿದ ರೋಗಿ ಸಂಜೀವನಿ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವನಿ ಸಿಕ್ಕಿ ಹೇಳುವುದಂತಾಯ್ತು ಅಷ್ಟೇ.
ಆಗಲ್ಲ ಸುದೇವಿ, ಭಕ್ತರು ಅಮೃತ ದೇವಿಗಳು. ಅವರಿಗೆ ಭಾವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ನೆಚ್ಚಿನ ಕರೆಯುತ್ತರಾಗಿದ್ದಾರೆ. ಏನು, ನನಗಿಂತಲೂ ಭಕ್ತರೇ ಕರೆಯುತ್ತರಾದ ಮೇಲೆ ನನ್ನನೇಕೆ ಲಗ್ನವಾದಿರಿ? ಜಲದ ಮೇಲಿರುವ ತಾವರ ಅಂತ ನಿನ್ನನ್ನು ವಿವಾಹ ಮಾಡಿಕೊಂಡನು. ನೀನರಿತಿರುವ ಆದಿಶಕ್ತಿ, ಭಕ್ತರಾದ ಶರಣಸತಿ, ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದೆ. ಅಹುಲ್, ಅದಕ್ಕಾಗಿಯೇ ಶರವಣ ತೀರದಲ್ಲಿ ಶಿವಸತ್ರಯಾಗವನ್ನು ಮಾಡುತ್ತಿರುವವರು. ಅಲ್ಲಿಗೆ ದಯಮಾಡಿಸಿ ನಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರ, ತಳು ಮಾಡದೆ ದಯಮಾಡಿಸಿ ಪಟ್ಟಕ್ಕೆ ದಯಮಾಡಿಸಿ ಪ್ರಸನ್ನನಾಗಬೇಕೆಂದು ಬೇಡಿಕೊಳ್ಳುವೆನು. ಪಾಲಿಸು ಪರ ಶಿವನೇ ಮಮ ದೇವ, ಪಾಲಿಸು ಪರ ಶಿವನೇ. ಪಾಲಿಸು ಪರ ಶಿವನೇ ಮಮ ದೇವ, ಪಾಲಿಸು ಪರ ಶಿವನೇ. ಪರಮೇಶ್ವರ, ಪರಮೇಶ್ವರ, ಪ್ರೇಮವೇ ಪಾಲಿನ ಉಸಿರನ್ನು ನಂಬಿದೆ, ಶಂಕರ ಶಿವನೇ. ಪ್ರೇಮವೇ ಪಾಲಿನ ಉಸಿರನ್ನು ನಂಬಿದೆ, ಪ್ರೇಮವೇ ಬಾಳಿಗೆ ನಶ್ವರವಾಯಿತೆ. ಪ್ರೇಮವೇ ಬಾಳಿಗೆ ನಶ್ವರವಾಯಿತೆ. ಪರ ಶಿವನೇ ಮಮ ದೇವ, ಪಾಲಿಸು ಪರ ಶಿವನೇ. ಶಂಕರ, ಪರಮೇಶ್ವರ, ದಕ್ಷನ ಶಾಪವ ಕಳೆಯುವುದೆಂದೋ ದೇವಾ, ಮಮ ದೇವಾ. ದಕ್ಷನ ಶಾಪವ ಕಳೆಯುವುದೆಂದೋ ಮತಿಹೀನನಾದೆ ಪಥಿಕರಿಸೋ ದೇವಾ. ಮತಿಹೀನನಾದೆ ಪಥಿಕರಿಸೋ ದೇವಾ. ಪಾಲಿಸೋ ಪರ ಶಿವನೇ ಮಮ ದೇವ, ಪಾಲಿಸೋ ಪರ ಶಿವನೇ. ಶಂಕರ, ಶಂಕರ, ಶಂಕರ. ಪರಮೇಶ್ವರ, ಜಗದೀಶ್ವರ, ಕಳಾಯಿನಾದ ನನ್ನನ್ನು ಕಾಪಾಡು ತಂದೆ, ಕಾಪಾಡು. ಶಾಂತನಾಗು ಚಂದ್ರಮ್ಮ. ಶಾಂತಿ, ಶಾಂತಿ ಎಲ್ಲಿಂದ ಬಂತು ಸ್ವಾಮಿ ನನಗೆ ಶಾಂತಿ? ಚಂದ್ರಮ್ಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು ಸ್ವಾಮಿ. ಕಂಬಾರನ ಕಬ್ಬಿಣದಂತೆ ಉರಿತಿದ್ದ ನನ್ನ ನೇತ್ರಗಳು
ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ್ಮ, ನಿನಗಾಯ್ತೇಕೆ ಈ ಪರಿಭವ? ಯಾಕೆ ಸ್ವಾಮಿ. ನಡೆಯಿತು? ಸ್ವಾಮಿ, ಇದೊಂದು ತಾನಾಗಿ ಸಂಭವಿಸಿದ ಆ ದಕ್ಷ ದೇವನ ಶಾಪ. ಇದನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ. ಭಯ ಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಮತ್ತು ಸಂಪತ್ತುಗಳು. ಹೀಗೋ ನಿನಗಾಗಿ ಕರುಣಿಸುವೆನ ದಕ್ಷ ಶಾಪ ವಿಮೋಚನೆಯನ್ನು. ಚಂದ್ರಮ್ಮ, ನಿನ್ನ ದಿನಚರಿಯ ಗಗನ ಮಾರ್ಗದಲ್ಲಿ ಒಂದೊಂದು ಕಳೆವಿಚ್ಚಿ ಶುಕ್ಲ ಪಕ್ಷದ ಷೋಡಶ ಕಳ ಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ಪರಮೇಶ್ವರ, ಧನ್ಯನಾದನು. ಕಣ್ಣಾರೆ ಕಂಡೆ ಪ್ರಭೋ ಶಂಕರ, ಪ್ರಭೋ ಶಂಕರ. ಕಣ್ಣಾರೆ ಕಂಡೆ ಪ್ರಭು ಶಂಕರ, ಪ್ರಭು ಶಂಕರ. ಭಗವಾಸಲ ತ್ರಿಸೋಲಾದರ ನಿನ್ನೆಯ ಪಾದವ ನಂಬಿರುವ ಚಂದನ ಮನ ಕೈದ ಶಂಕರ. ಕಣ್ಣಾರೆ ಕಂಡೆ ಪ್ರಭು ಶಂಕರ, ಪ್ರಭು ಶಂಕರ. ಭಕ್ತ ಮಾರ್ಕಂಡೆಯನ ಭಕ್ತಿಗೆ ನೀ ಒಲಿದೆ, ಬೇಡರ ನನಗೆ ಕಣ್ಣನ್ನು ನೀಟೆ. ಭಕ್ತ ಮಾರ್ಕಂಡೆಯನ ಭಕ್ತಿಗೆ ನೀ ಒಲಿದೆ, ಬೇಡರ ಕಣ್ಣನಿಗೆ ಕಣ್ಣನ್ನು ನೀ. ಭಕ್ತಿಗೆ ನೀ ವರದಾನ, ನನ್ನ ಮುಕ್ತಿಗೆ ನೀ ಜೋಪಾನ. ಭಕ್ತಿಗೆ ನೀ ವರದಾನ, ನನ್ನ ಮುಕ್ತಿಗೆ ನೀ ಜೋಪಾನ. ಕಳ್ಳರ ಕಣ್ಣಿಗೆ ಕಲ್ಲಾಗಿ ಕುಳಿತವನೇ, ಕಳ್ಳರ ಕಣ್ಣಿಗೆ ಕಲ್ಲಾಗಿ ಕುಳಿತವನ್. ಕಣ್ಣಾರೆ ಕಂಡೆ ಪ್ರಭು ಶಂಕರ, ಪ್ರಭು ಶಂಕರ. ವೈಕುಂಠವಾಸನು ಈ ನಮ್ಮ ಹರಿಯು, ಬ್ರಹ್ಮ ಸ್ವರೂಪನು ತಾರದಿಯ ಪತಿಯು. ವೈಕುಂಠವಾಸನು ಈ ನಮ್ಮ ಹರಿಯು, ಬ್ರಹ್ಮ ಸ್ವರೂಪನು ತಾರದಿಯ ಪತಿ. ತ್ರಿಮೂರ್ತಿಯ ದಿವ್ಯ ರೂಪ ನಾ ಕಂಡೆನು ಈ ಪತಿ ರೂಪ. ತ್ರಿಮೂರ್ತಿಯ ದಿವ್ಯ ರೂಪ ನಾ ಕಂಡೆನು ಈ ಪತಿ ರೂಪ. ಭಕ್ಷಣ ಸಾಪದಿ ನಾ ಮುಕ್ತನಾದೆ, ದಕ್ಷಣ ಸಾಪದಿ ನಾ ಮುಕ್ತನಾದೆ. ಕಣ್ಣಾರೆ ಕಂಡೆ ಪ್ರಭು ಶಂಕರ, ಪ್ರಭು ಶಂಕರ. ಪ್ರಭು ಶಂಕರ. ಧನ್ಯನಾದನು ಸ್ವಾಮಿ, ಧನ್ಯನಾದನು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಡ್ಲಂತಾಯ್ತಾ ಈ ದಕ್ಷನು ಮಾಡಿದ ಮಹತ್ತರವಾದ ಕಾರ್ಯವನ್ನು. ಪರಮಾತ್ಮ, ಆದರೂ ಪಾವನನಾದನು ಈ ಚಂದ್ರಮನು ತಮ್ಮ ದರ್ಶನದಿಂದ. ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಚಂದ್ರಾರ್ಥಕವಾದ ಪದವಿಯನ್ನು ಗಳಿಸಿಕೊಂಡ ಚಂದ್ರಮ, ನೀನೇ ಭಾಗ್ಯಶಾಲಿ. ಒಂದೇ ಕಾಲದಲ್ಲಿ ನಿಮ್ಮ 3 ಮೂರ್ತಿಗಳ ದರ್ಶನ ಪಡೆದ ನಾನೇ ದಕ್ಷ ಶಾಪನ ರಹಿತನು. ಭೂತೇಶ್ವರ,
ಸತ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವನು. ಚಂದ್ರಮ್ಮ, ನಿನಗೂ ಅಲ್ಲಿಗೆ ಬರುವ ಕರೆಯುಂಟು. ಆಗಬಹುದು ಸ್ವಾಮಿ. ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ವಿಠಲಟವರ ಪಂಡಿತ ಜಟ ಜೂಟ ಮಹಾದೇವ ಶಂಭೋ ಮಹಾದೇವ ಜಟ ಜೂಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಜಟ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ವಿಠಲಟವರ ಪಂಡಿತ ಜಟ ಜೋಟ ಗಿರಿಜಾವರ ಡಮರುಗದರ ಮಹಾದೇವ ಶಂಭೋ ಮಹಾದೇವ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಸುಂದರ ಶಿವ ಶಂಕರ ಕೃಪಾ ಸಾಗರ ಗಣಗಂಭೀರ ಕೃಪಾ ಸಾಗರ ಗಣಗಂಭೀರ ಪಾರಾವಾರ ಶೇಖರ ಪಾರಾವಾರ ಶೇಖರ ಜಟ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ವಿಠಲಟವರ ಪಂಡಿತ ಜಟ ಜೂಟ ಮಹಾದೇವ ಶಂಭೋ ಮಹಾದೇವ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲ ಪರಿಹಾರವಾಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಶಾಪದ ವಿಮೋಚನೆಯನ್ನು ಮಾಡಿರುವನು. ಇತ್ತ ಭೃಗುದೇವನಾದರೂ ನನಗೂ ಪಾದಲಿ ಕಣ್ಣುಗಳೆಂದು ದಕ್ಷನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ಮೆರೆಯುತ್ತಿರುವನು. ಇರಲಿ, ಈ ವಿಚಾರವನ್ನು ಮುಂದಿನ ಆಕಾರದಲ್ಲಿ ನೋಡಿ ಮುಂದಿನ ಆಕಾರದಲ್ಲಿ ವರ್ತಿಸುವನು. ಮಹಾದೇವ ಶಂಭೋ ಮಹಾದೇವ. ಪಶುಪತಿ ನಟ ಜನ ಪರಿಪಾಲಕ ಪಶುಪತಿ ನಟ ಜನ ಪರಿಪಾಲಕ ದೋಷರಹಿತ ಪಾಪನಾಥ ಕಾಯ ಶಿವ ಶಂಕರ ಪಶುಪತಿ ನಟ ಜನ ಪರಿಪಾಲಕ ದೋಷರಹಿತ ಪಾಪನಾಥ ಕಾಯ ಶಿವ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರ ಮುರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರ ಮುರಾಂತಕ ತ್ರಿನೇತ್ರಧರ ತ್ರಿಶೂಲಧರ ತ್ರಿಕುಂಡನ ಸಲಧಾರಕ ತ್ರಿನೇತ್ರಧರ ತ್ರಿಶೂಲಧರ ತ್ರಿಕುಂಡನ ಸಲಧಾರಕ ಜಟ ಜೋಟ ಗಂಗಾ ಮಕುಟ ಸಸಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ವಿಠಲಟವರ ಪಂಡಿತ ಜಟ ಜೂಟ ಮಹಾದೇವ ಶಂಭೋ ಮಹಾದೇವ.
ಮನುಮುನಿಯ ಆಸನವಿದ್ದೆ ನೀ ಮಹದಾಶ್ಚರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದ್ದೆ ನೀ ಮಹದಾಶ್ಚರ್ಯ ತೋರ್ಪುದು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುದೆ ಇಂದು ಕಾಂಬುದು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುದೆ ಇಂದು ಕಾಂಬುದು. ಚಂದಿರನಂದದಿ ಕುಂದಿ ಪೆದರದೆ ಚಂದಿರ ನಂದದೆ ಕುಂದಿಪೆ ತೆರೆದೋ. ಚಂದಿರನಂದದಿ ಕುಂದಿ ಪೆದರದೋ ಚಂದಿರನಂದದಿ ಕುಂದಿ ಪೆದರದೋ ಎಂದು ಕಾಂಬುದು ಎನ್ನಯ ಆತಮಿದೆ ನೈ ಮಹದಾಶ್ಚರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದ್ದೆ ನೈ ಮಹದಾಶ್ಚರ್ಯ ತೋರ್ಪುದು. ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿರದು. ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿರುವುದು. ಕಾಲಲ್ಲಿ ನೇತ್ರವು ಉರಿಯುತ್ತಲಿರುವುದು. ಕಾಲಲ್ಲಿ ನೇತ್ರವು ಉರಿಯುತ್ತಲಿರುವುದು. ನೈ ಮಹದಾಶ್ಚರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದ್ದೆ ನೈ ಮಹದಾಶ್ಚರ್ಯ ತೋರ್ಪುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಧಿಸಿದ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ವನ್ನ ಭಾರತರು ಇಂದಿನ ದಿನ ಉಷ್ಣಾಕಾರವಾಗಿ ಬೀಸುತ್ತಿರುವರು. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದ್ದಿನ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಇರಲಿ, ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೋದ ಮುನಿ ಕೋಲಾದಿಸೋ ಮನೆ. ವನವನೋಡೆ ಮನಕ್ಕೆ ಮೋದ ಮುನಿ ಕೋಲಾದಿಸೋ ಮನೆ. ಘನಕೃಪಾ ದಯಾಳು ನಮಿಪೆ. ಘನಕೃಪಾ ದಯಾಳು ನಮಿಪೆ. ವಿನಯದಿಂದ ಪಾದಯುಗಕ್ಕೆ. ವಿನಯದಿಂದ ಪಾದಯುಗಕ್ಕೆ. ವನವನೋಡೆ ಮನಕ್ಕೆ ಮೋದ ಮುನಿ ಕೋಲಾದಿಸೋ ಮನೆ. ಮೋದವಾಯ್ತು ಮನದೊಳೆನಗೆ. ಮೋದವಾಯ್ತು ಮನದೊಳೆನಗೆ. ಈದರೆಯೋ ಧನ್ಯನಾದೆ. ಈದರೆಯೋ ಧನ್ಯನಾದೆ. ವನವನೋಡೆ ಮನಗೆ ಮೋದ ಮುನಿ ಕೋಲಾದಿಸೋ ಮನೆ. ಭೃಗುದೇವನಿಗೆ ನಮಸ್ಕರಿಸುವೆನು. ಭಾವ ಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತ್ರವನ್ನು ತರುತ್ತಿರುವುದು. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ ಮಂತನು ಮಹೇಂದ್ರರಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಸಂದರ್ಭವು ನನಗಾಗಿತ್ತು ಈ ದಿವಸ. ಓ ಸುಂದರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತರಾಗಿರುವೆ. ಮಹಾತ್ಮನೇ, ನಾಳಿನ ಸತ್ರಯಾಗಕ್ಕೆ ಶ್ರೀಮನ್ ನಾರಾಯಣನು ಶಿವನಾಮ ಸುಧಾಮೃತ ಎಂಬ ಅಮೃತ ಕಳಸವನ್ನು ತರುವೆನು. ಅದನ್ನು ಸೇವಿಸಲು ನಾನು ಅಲ್ಲಿಗೆ ಹೋಗುತ್ತಿರುವೆನು. ಈ ವಿಚಾರ ತಮಗೆ ತಿಳಿದಿಲ್ಲವೇ? ವಸುಂಧರ, ತಿಳಿದಿದ್ದರೂ ಇರಬಹುದು, ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ
ಸತ್ರಯಾಗ ಎಂದರೇನು? ಗಾಂಧರ್ವರು ಎಂದರೇನು? ಕಾಲುವೆಯನ್ನು ಆಳಲು ಸಾಧ್ಯವಿಲ್ಲದವನು ಗಗನಕ್ಕೆ ಆರುವೆನಿಂದ ಹಂಬಲಿಸಿದಂತಾಯಿತು ಈ ದೇವತೆಗಳ ಮನೋರಥ. ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಮೇಶ್ವರನು ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ ಅಲ್ಲದೆ ಆ ಪರಶಿವನ ರೂಪಿಗೆ ಪಾತ್ರರಾಗಿ ಅವನ ದಿವ್ಯರ ಸ್ವರೂಪವನ್ನು ನೋಡಬಾರದೆ. ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ಸಾಕು, ಬಾಯಿ ಮುಚ್ಚು. ಇರುವೆಯ ಕಣ್ಣಿಗೆ ಸಾಸುವೆ ಕೊಡಾದಂತೆ ಗೋಷ್ಪದ ಬಿಬಿಲಕದ ಕಿಲಾಜಲವು ಬಿಬಿಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ನಿನಗೆ ನಿನಗೆ ಆ ಪರಶಿವ ನೋಡುವ ಮಾತನು ನನಗಲ್ಲ. ಹಾಗನ್ನಬಾರದು ಭೃಗುದೇವ. ರಸದಲ್ಲೇ ಇಕ್ಸು, ವಿಷದಲ್ಲೇ ಹಾಲಾಹಲನೆಂತೆ ಹೆಸರಾಂತ ಪರಮೇಶ್ವರನನ್ನು ನಿರಾಕರಿಸಬಾರದು. ಕಾಲ ಅತೀತವಾಯಿತು, ನಾನಿನ್ನು ಹೊರಡುವೆನು. ಹೊರಡು. ಸತ್ರಯಾಗ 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 ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದನ್ನು ಹೆಣ್ಣನ್ನು ನೋಡಲು 4 ತಲೆಗಳನ್ನು ಹಲವಾರು ಕಣ್ಣುಗಳನ್ನು ಹೊಂದಿರುವ ಆ ವೈದಿಕನಾದ ಬ್ರಹ್ಮ ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವ ಆ ವಿಷ್ಣು, ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಕತೈ ಎಂದು ಕುಡಿಯುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆದರೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಅವನು ನನಗೆ ಸರಿ ಸಮಾನನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೇ ಮೂರ್ತಿ ಆಗಿರುವನು. ಬ್ರಹ್ಮನಾದರ ಒಬ್ಬ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ದಕ್ಷ ಬ್ರಹ್ಮನೇನಾರದು ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಇಂದಿನ ದಿನ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿದೆಯಲ್ಲ. ಇರಲಿ, ಆ ಶಿಲಾತಲ್ಪದ ಮೇಲೆ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸರಮ್ಯ ಕಾಣುವುದ ಭೋಗೋ ನಂದನವೋ, ರಜತಾದ್ರಿವಾಸರಮ್ಯ ಕಾಣುವುದ ಭೋಗೋ ನಂದನವೋ, ಅಗ್ರ ಪೂಜಾ ಹರನೆ ಬಾರೇ, ಅಗ್ರ ಪೂಜಾ ಹರನೆ ಬಾರೇ, ಅಗ್ರ ಪೂಜಾ ಹರನೆ ಬಾರೇ, ಅಗ್ರ ಪೂಜಾ ಹರನೆ ಬಾರೇ. ಭೃಗು ಮುನೆ ಗರ್ವನಿಗೆ ತೋರ್ಪುದಿಂತು ರಜತಾದ್ರಿವಾಸರಮ್ಯ ಕಾಣುವುದ ಭೃಗು ನಂದನವೋ, ಭೃಗು ಮೌನಿಗೆ ರಮ್ಯ ಕಾಣುವುದ
ಕರುಣಿಸು ನೀ. ನಿಜ ಯೋಗ ಭಾಗದಿಂದ ನಾಗಭೂಷಣನ ಯಾಗ ಭಾಗವನ್ನು ಕರುಣಿಸು ನೀ. ಶೃಂಗಿವರ ಭೃಂಗಿವರ ಗಂಗಧರ ಲಿಂಗಾಕರ ಶೃಂಗಿಕರ ಬೃಂಗವರ ಗಂಗಧರ ಲಿಂಗಾಕರ ಗಜವಾದ್ರಿವಾಸರಮ್ಯ ಕಾಣುದ ರೋಗೋ ನಂದನಮು. ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ. ಚಕ್ರಧರ ಯುಕ್ತಿವರ ಮುಕ್ತಿವರ ಗಂಗಾಧರ ಚಕ್ರಧರ ಯುಕ್ತಿವರ ಮುಕ್ತಿವರ ಗಂಗಾಧರ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ. ಶಿರಸಾಗರಣೆ ಅಲ್ಲಿ ನೋಡು, ಈ ವನ ಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಒಬ್ಬ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನ ಮಾಡಿ ತನ್ನ ಕೆದರಿದ ಕೇಸರಾಶಿನ ಒಂದುಗಳು ಸುಧಾ ಭೂಗರ್ಭದ ಮೇಲೆ ಮಳಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಅಚ್ಚೈತ್ಯವಾಗಿ ತೋರಿಸುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ತನ್ನ ತಲುತಾಪವನ್ನು ಸಹಿಸಿಕೊಳ್ಳಲಾರದೆ ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿ ಬಂದು ಒಂದು ವೃಕ್ಷದಡಿಯಲ್ಲಿ ಕಣ್ಣನ್ನು ಪಕ್ಕದಲ್ಲಿರಿಸಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರು ನೋಡುವುದೋ ಏನೋ ಎಂಬಂತೆ ಅರ್ಧ ಶರೀರವು ಅತ್ಯಧಿಕವಾಗಿ ತೋರುತ್ತಿರುವುದು. ಸದಾ ಶಿವ ಮೂರ್ತಿಯೇ, ಈ ಪ್ರಪಂಚದಲ್ಲಿ ತಮಗೆ ತಿಳಿಯದಿರುವ ಆಶ್ಚರ್ಯಕರ ಸಂಗತಿ ಯಾವುದಿದೆ? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದವರು ಜನಾರ್ದನ. ಕಾಡಿನಲ್ಲಿ ವಿಭಜಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಬಂದು ಸಾಕಾಗಿ ಅದೆಷ್ಟು ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ಭದಿಂದ ಮಲಗಿರೋಣ ಭೃಗುದೇವನು. ಸರ್ವೇಶ್ವರ, ಗರ್ಭವೇ ರೂಪವೆತ್ತಿ ರೂಪಾಕಾರ ಅಹಂಕಾರ ದೇವತೆಗಳೊಡನೆ ಸರಸ ಮಾಡುತ್ತಿರುವನ ಭೃಗುದೇವ. ಇರಲಿ, ಹೇಗಾದರೂ ಮಾಡಿ ಎಚ್ಚರಿಸುವೆನು. ಎಚ್ಚರವಾಯ್ತೇ ಭೃಗುದೇವ? ಎಚ್ಚರವೇನು ನಾರಾಯಣ? ಈ ಭೃಗುಮುನಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿಯೇ ಇರುವನು. ಅದಿರಲಿ, ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ? ಅವನೇ ಪರಮಾತ್ಮನದ ಪರಶಿವನು. ಸರ್ಪಶಯನ, ಪರಮಾತ್ಮನಾರು ಪರಶಿವನಾರು? ನೀವೀರುವರು ಇನ್ನು ಚಿಕ್ಕವರು, ನಿಮಗಾವುದು ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜ್ಯ ದೇವನಾದ ಪರಮೇಶ್ವರನನ್ನು ಕರೆದುಕೊಂಡು ಹೋಗುತ್ತಿರುವೆನು. ಹೀಗೆ ಹೋಗುವಾಗ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ಭವೇ ಸೇರದಿರುವ ಗೌರಿಪತಿ ಹಿಡಿದು ಮಲಗಿರುವ ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡನು. ಎಲ್ಲಿ ನಿಮ್ಮನ್ನು ಎಚ್ಚರಿಸಿ ನಿಮ್ಮನ್ನು ಆಯಾಸಗೊಳಿಸಿದ ಕಾರಣಕ್ಕಾಗಿ ನಿಮ್ಮ ಋಣವನ್ನು ತೀರಿಸಲು ನಿಮ್ಮ ಚರಣಗಳನ್ನು ಒತ್ತಿ ಮುಂದೆ ಹೋಗುವೆನು. ಭೃಗುವರ ನಿಮ್ಮಯ ಮೃದುತಳ ಚರಣವು ಕಾಣುತ್ತಲಿಹುದೋ ರಾಜಸದೇ. ಭೃಗುವರ ನಿಮ್ಮಯ ಮೃದುತಳ ಚರಣವು ಕಾಣುತ್ತಲಿಹುದೋ ರಾಜಸದೇ. ಚರಣಾನಯನವು ಮೆರೆಯುತ್ತಲಿಹುದೋ ಚರಣಾನಯನವು ಮೆರೆಯುತ್ತಲಿಹುದೋ ರವಿವರ ತೇಜದಿ ತವ ಚರಣ.
ರಘುವರ ತೇಜದಿ ತವ ಚರಣ ಭೃಗುವರ ನಿಮ್ಮಯ ಬುದುತಳ ಚರಣವು ಕಾಣುತ್ತಲಿಹುದು ರಾಜಸದೇ. ಕಂಡನಿ ನನ್ನ ರಾಜಸದ ಅಗ್ನಿ ನೇತ್ರವನ್ನು. ಪಾದದಲ್ಲಿ ಪರಶಿವನ ಅನಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಣಿಯ ನೇತ್ರವನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೈ ಸದಾಶಿವಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೇ? ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕರಹಿತನೊಡನೆ ಎಂದೆಂದು ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹುಜಾಣನೆ. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾನು ಜನಾರ್ದನನು ವಿವೇಕರಹಿತರೆ? ಅದನ್ನು ನೀನೇ ವಿವೇಕಿಸು ಭೃಗುಷಿಯೇ. ಕೇಳು, ಕಾಡಿನಲ್ಲಿ ಬೆಳೆದ ಒಂದು ದಟ್ಟವಾದ ಬಿದಿರು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ನಿನ್ನ ವಿಷಯಾನಂದಗಳು ನಿನ್ನ ಜೀವಾತ್ಮದ ಪರ್ಯದ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿದೆ. ಯಾವಾಗಲೂ ಮಮತೆಯಿಂದ ತರಗೆಲೆ ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಋಷಿ ಎಂದು ಅನೇಕ ಋಷಿಗಳಿಂದ ಕೂಡಿದ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದ್ದಂತಾಯಿತು. ಕೇಳು, ಅರಿವಿನಲ್ಲಿ ಅರನೆ ಕಳ್ಳೆ ಕಾಣುವುದು ತೆರವೆಯಿಂದ ರಾಜಕದೇ ಮುನಿಯ ಬಿಡು ಮನದಿ. ಅರಿವಿನಲ್ಲಿ ನೀನು ಅರನೆ ಕಳ್ಳೆ ಕಾಣುವುದು ಮೆರವೆಯಿಂದ ರಾಜಕದೇ ಮುನಿಯ ಬಿಡು ಮನದಿ. ಅರಿವು ಮೆರೆವುಗಳೆಲ್ಲ ಅರಿವು ಜ್ಞಾನದಿ ಮುನಿಯೇ. ಅರಿವು ಮೆರೆವುಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ತೆರೆದು ನೋಡು ತಮನವ ಗುರುಮವನ್ನು ಬಿಡುನು. ತೆರೆದು ನೋಡು ತಮನವ ದುರಿತವನ್ನು ಬಿಡು ಮನವೇ. ಅರಿವಿನಲ್ಲಿ ನೀನು ಅರಿವೆ ಕಳ್ಳೆ ಕಾಣುವುದು ಮೆರವೆ ರಾಜಕದೇ ವರಮುನಿಯ ಬಿಡು ಮನದಿ. ಕಣ್ತೆರೆದು ನೀನು ನೋಡು, ನಿನ್ನ ಆತ್ಮದಲ್ಲಿ ಆತ್ಮನ ಯಾರ ಮುಂದನ್ನು ವಿಚಾರಿಸಿ ಧರ್ಮಕ್ಕೆ ಸ್ಥಿರವಾಗು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು, ಆ ನಿನ್ನ ಕೊಟ್ಟು ಗುಣಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವರೊಡನೆ. ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಹೊರಡುವೇನು ನಾನು ಒಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ನಿನ್ನ ಕಾರ್ಯದಲ್ಲಿ ಏರುವಿಲ್ಲ ಆ ಭೃಗುಋಷಿಗೆ. ಸಾಕು, ಬಾಯಿ ಮುಚ್ಚು. ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ಹೊಂದಿದ ಭೃಗುದೇವ. ನೀನಾದೇಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿರುವ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಸಾಮಾನ್ಯ ಶಿವವಿಯಂತೆ ಕಾಣುವೆ, ಆದರೆ ನಿನ್ನಾತ್ಮದಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಣಿಯ ನೇತ್ರವನ್ನೇಕೆ ಕಿತ್ತಿಸದೆ? ಇದೆಯಾ ನೀನು ಕಲಿತಿರುವ ಮಹತ್ತರವಾದ ಮೋಸ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಮಾಡಿದ ಕಾರ್ಯವು ಮೋಸವೇ?
ನಿನಗಾದ ಪ್ರಾಯಶ್ಚಿತ್ತದಿಂದ ನೀನು ಅದಕ್ಕೆ ಹಂಬಲಿಸುವೆ? ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ಮುನಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ. ಯಾವ ಮಹತ್ವ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ತಪಸ್ಸನ್ನು ಆಚರಿಸಿರುವ ಅಂತಹ ಭೃಗುಮುನಿಯ ಶಾಪಕ್ಕೆ ನೀವೆಲ್ಲರೂ ಆವಿರ್ಭಾಗ. ನೀಲವೇಗ ಶ್ಯಾಮನಾಗಿ, ಅಷ್ಟವಸುಗಳಿಗೆ ದೇವನಾಗಿ, ಅಷ್ಟ ಮಹಾಲಕ್ಷ್ಮಿಯಿಂದ ಪರಿಶೋಧಿಸುತ್ತಿರುವ ನೀನು ಭೂಲೋಕದ ದಶಾಂಡಿಗಳಲ್ಲಿ ಜನ್ಮವಿತ್ತು. ಇದೆ ಇದೆ ಈ ಭೃಗುದೇವರ ಅತ್ಯುಗ್ರವಾದ ಶಾಪ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕಾರದಿಂದ ಮೆರೆಯುತ್ತಿರುವೆ. ಅದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ. ನಾರಾಯಣ, ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ. ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ. ತನುದಾರಿನ ನಿನ್ನ ಮತವನ್ನು ಬಂಧಿಸುವೆ, ತನುದಾರಿನ ನಿನ್ನ ಮತವನ್ನು ಬಂಧಿಸು. ಸಂಧಾನದಲ್ಲಿ ನೀನು ಕಿತ್ತದ ನೇತ್ರವನ್ನು, ಸಂಧಾನದಲ್ಲಿ ನೀನು ಕಿತ್ತದ ನೇತ್ರವನ್ನು. ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ. ಪ್ರಳಯಾಗ್ನಿಯಂತೆ ಭೃಗುದೇವನ ನಿನ್ನ, ಪ್ರಳಯಾಗ್ನಿಯಂತೆ ಭೃಗುದೇವನ ನಿನ್ನ ಸುಳಿದು ಸುತ್ತುರಿದು ಕದಬಡಿದು ಬಂಧಿಸುವೆ, ಸುಳಿದು ಸುತ್ತುರಿದು ಕದಬಡಿದು ಬಂಧಿಸು. ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು. ಪ್ರಳಯಾಗ್ನಿಯಂತೆ ಭೃಗುದೇವನ ನಿನ್ನ, ಪ್ರಳಯಾಗ್ನಿಯಂತೆ ಭೃಗುದೇವನ ನಿನ್ನ ಸುಳಿವು ಸುತ್ತುರಿದು ಸದಬಡಿದು ಬಂಧಿಸುವೆ, ಸುಳಿವು ಸುತ್ತುರಿದು ಸದಬಡಿದು ಬಂಧಿಸು. ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು ಜಾತಕ ವೈನದಲ್ಲಿ, ತೆಕ್ಕಾರದನು. ಸಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ, ನಟನ ವಿಸಾರದ ನಟಶೇಖರ, ನಟನ ವಿಸಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ, ನಟನ ವಿಸಾರದ ನಟಶೇಖರ. ನವವಿಧ ವಿನ್ಯಾಸ ನವರಸ ನವಲಾಸ, ನವವಿಧ ವಿನ್ಯಾಸ ನವರಸ ನವಲಾಸ, ನವಕಾವ್ಯ ಕಾರಣ ನವಚೇತನ, ನವಕೋಟಿ ಲೀಲಾ ವಿನೋದ ವಿಲಾಸ, ನವಕೋಟಿ ಲೀಲಾ ವಿನೋದ ವಿಲಾಸ, ನವಭಾವದಾನಂದ ಗೌರೀವರ, ನಟನ ವಿಸಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ, ನಟನ ವಿಸಾರದ ನಟಶೇಖರ, ನಟಶೇಖರ, ನಟಶೇಖರ. ಶ್ರೀಮನ್ನಾರಾಯಣನು ಶಂಕರನ್ನು ಸರವಣದ ತಿರುಗೆ ಕರೆದುಕೊಂಡು ಬರುತ್ತಿರುವಾಗ ಅಹಂಕಾರದಿಂದ ಮೆರೆತಿದ್ದ ಭೃಗುಋಷಿಯನ್ನು ಸಂಧಿಸಿ ಆತನ ಪಾದದಲ್ಲಿ ಅಹಂಕಾರದಿಂದ ಮೆರೆತಿದ್ದ ಕಣ್ಣುಗಳನ್ನು ಕಿತ್ತು ಸರವಣದ ಕಡೆಗೆ ಬರುತ್ತಿರುವರು. ಇತ್ತ ಗಂಗಾ ತೀರದಲ್ಲಿ ಬ್ರಹ್ಮನೊಡನೆ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಾ ದೇವತೆಗಳೆಲ್ಲರೂ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಡಬೇಕೆಂದು ಎಲ್ಲರೂ ಸಂಭ್ರಮದಿಂದ ಸೇರುತ್ತಿರುವರು. ಇರಲಿ, ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಟ್ಟರೆ
ದಕ್ಷ ಬ್ರಹ್ಮನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ಇದರಿಂದ ಮುಂದಾಗುವ ವಿಚಿತ್ರವನ್ನು ನೋಡಿ ಮುಂದಿನ ಆಕಾರದಲ್ಲಿ ವರ್ತಿಸುವನು. ಅದು ಶಿವಭಕ್ತ ಶಿಖಾಮಣಿಯಾದ ದದಿ ತಿರುಗಿಸುತ್ತಲೇ ಬರುತ್ತಿರುವರು. ಶರಣ ಶಂಕರ ಶಂಭೋ ಓಂಕಾರನಾಗರೂಪ ಮೊರೆಯ ನೀಲಿಸಿ ಪಾಲಿಸೋ ಸರ್ವೇಶ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನಂಬಿ ಬಂದನಯ್ಯ ಕಾಪಾಡಯ್ಯ ಅರನೇ ಕಾಪಾಡಯ್ಯ ಶಿವಪ್ಪ ತಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನೆನಪು ಬಂದನಯ್ಯ ಕಾಪಾಡಯ್ಯ ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ ಪಾಪವಂತೆ ಪುಣ್ಯವಂತೆ ಒಂದು ಕಾಣನ ಮರಣೆ ಪಾಪವಂತೆ ಪುಣ್ಯವಂತೆ ಒಂದು ಕಾಣನ ಶಿವಪ್ಪ ಕಾಯ ತಂದೆ ಲೋಕ ಸ್ವಾಮಿ ದೇವ ನಿನ್ನ ನೆನಪು ಬಂದನಯ್ಯ ಕಾಪಾಡಯ್ಯ ಸೊಗ್ಗನಾಗಿ ಪೂಜೆಗೈವೆ ಒಲಿವೆಯಂತೆ ಸೊಗ್ಗನಾಗಿ ಪೂಜೆಗೈವೆ ಒಲಿವೆಯಂತೆ ಸುಖವೋ ಅಸುಖವೋ ನಾ ಕಾಣದೇವನೇ ಶುದ್ಧವೋ ಅಶುದ್ಧವೋ ನಾ ಕಾಣದೇವನೇ ನಾದವಂತೆ ವೇದವಂತೆ ಒಂದು ಹರಿಯನ ನಾದವಂತೆ ವೇದವಂತೆ ಒಂದು ಹರಿಯನ ನೊಂದ ಬೆಂದ ಜೀವ ಕೇಳೆ ಬಂದು ನೋಡೆಯ ಅರನೇ ಬೆಂದ ಜೀವನಂದ ಕೇಳೆ ಬಂದು ನೋಡೆಯ ಅರನೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನೆನಪು ಬಂದನಯ್ಯ ಕಾಪಾಡಯ್ಯ ಇವನೇ ಕಾಪಾಡಯ್ಯ ಅರನೇ ಕಾಪಾಡಯ್ಯ ಉಡುದೇವನಿಗೆ ನಮಸ್ಕರಿಸಿದರು. ಸುಖವಾಗಿ ಬಾಳುವ ಶಿವಭಕ್ತ ಶಿಖಾಮಣಿ ಪರಮೇಶ್ವರನ ಭಕ್ತಿ ಭಾಗದಲ್ಲಿ. ಒಡುದೇವ ಬ್ರಹ್ಮಾಂಡನೊಳಗೊಂಡ ಆ ಚಿದ್ರೂಪಿಯಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗದಲ್ಲೂ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದದಿ ತಿರುಸಿಯೇ, ಪರಮೇಶ್ವರನಿಗೆ ಭಕ್ತರಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ. ಶಿವನ ಆತ್ಮಲಿಂಗವೇ ನೀನಾಗಿರುವಾಗ ನಿನ್ನ ವೈಭವಕ್ಕೆ ಏನೆಂದೂ ಹೇಳಲಿ. ಅದಿರಲಿ, ಈಗ ಎಲ್ಲಿಗೆ ಹೋಗುತ್ತಿರುವಿರಿ? ಒಡುದೇವ, ಸೂರ್ಯಾಸ್ತಮಯದ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚೆದರಿ ಆರುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ಮನಃಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಶರವಣ ತೀರಕ್ಕೆ ಹೋಗುತ್ತಿರುವರು.
ಅಲ್ಲಿಗೆ ಸಹ ನಾನು ಹೋಗುತ್ತಿರುವೆನು. ಶಿವಭಕ್ತನೇ, ನಿಮ್ಮಿಂದ ಪರಿಸಭಿಸಲ್ಪಡುವ ಆ ಶಿವಸತ್ರಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಮಹಾದೇವ, ಓ ಮಹಾದೇವ. ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವ ಮೂಲ ಇಷ್ಟಾರ್ಥ ಸಿದ್ಧಿ ಮಾಲ ಆಧ್ಯಾತ್ಮ ತತ್ವ ಲೋಲ. ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವ ಮೂಲ ಇಷ್ಟಾರ್ಥ ಸಿದ್ಧಿ ಮಾಲ ಆಧ್ಯಾತ್ಮ ತತ್ವ ಲೋಲ. ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ತಂತ್ರಿತ. ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ತಂತ್ರಿತ. ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ. ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ. ವಿಶ್ವನಾಥ ವಿಶ್ವರು ವಿಶ್ವೇಶ್ವರ ವಿರೂಪಾಕ್ಷ. ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪ. ಪಾಹಿಮಾ ಪಾಹಿಮಾ ಪರಮೇಶ್ವರ ಪಾಲಾಸ. ನಟನ ವಿಸಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ. ನಟನ ವಿಸಾರದ ನಟಶೇಖರ ನಟಶೇಖರ ನಟಶೇಖರ. ಪರಮೇಶ್ವರ, ನಾರದ ಲೀಲೆಯೇ ಲೀಲೆ. ಏಕಚಿತ್ತದೆ ನಂಬಿದವರನ್ನೇ ಸಾಕು ಸಲಹುವೆ ಎನ್ನಪ್ಪ. ಏಕಚಿತ್ತದೆ ನಂಬಿದವರನ್ನೇ ಸಾಕು ಸಲಹುವೆ ಎನ್ನಪ್ಪ. ಯೋಗವ ತೋರುವನಾದರೆ ನೀಡೋ ಎನ್ನಪ್ಪ. ಲೋಕವ ಕಾಯುವ ದೇವನಿನಾದರೆ ದರ್ಶನ ನೀಡೋ ಎನ್ನಪ್ಪ. ದರ್ಶನ ನೀಡೋ ಎನ್ನಪ್ಪ. ದರ್ಶನ ನೀಡೋ ಎನ್ನಪ್ಪ.